Hello everyone, welcome to Sanmargaha classes. Question number 16 from The Emperor's New Clothes. Do as directed ಅಂತ ಕೊಟ್ಟಿದ್ದಾರೆ ಮಕ್ಕಳೇ. Write antonym of the underlined word. ಈ 16th question ಅಲ್ಲಿ ನಿಮಗೆ antonym ಅನ್ನ ನೀವು ಸೆಲೆಕ್ಟ್ ಮಾಡಬೇಕು. ಓಕೆ, ಸೊ ಇಟ್ ಈಸ್ ಫಾರ್ 1 marks. City roads are very broad, but village roads are very dash. Okay, so dash ಅನ್ನೋದು ಕೊಟ್ಟಿದ್ದಾರೆ ಇಲ್ಲಿ. Antonym ಅಂತಂದ್ರೇನು? What is antonym? Antonym are the words those give you the opposite meaning, okay, or contrast meaning. Opposite ಇದ್ರೆ ಅದನ್ನ ನಾವು antonyms ಅಂತ ಹೇಳ್ತೀವಿ. ಈ broad ಅನ್ನೋದಕ್ಕೆ opposite word ಯಾವುದು? It is narrow. Okay, roads broad ಅಂತಂದ್ರೆ ಅಗಲವಾಗಿರುವುದು. ಓಕೆ, ಸೊ ವೈಡ್ ಅಗಲ. ನ್ಯಾರೋ ಅಂತಂದ್ರೆ ಕಿರಿದಾದ. ರೋಡ್ಸ್ ಆರ್ ಸಿಟಿ ರೋಡ್ಸ್ ಆರ್ ಬ್ರಾಡ್ ಬಟ್ ವಿಲೇಜ್ ರೋಡ್ಸ್ ಆರ್ ವೆರಿ ನ್ಯಾರೋ. ಓಕೆ, ನೆಕ್ಸ್ಟ್ ಒನ್ ನೋಡೋಣ. ಐ accepted the offer ಬಟ್ ಶಿ ಡ್ಯಾಶ್ ದ ಇನ್ವಿಟೇಷನ್. ದಿಸ್ ಇಸ್ ಆಲ್ಸೋ ಫಾರ್ 1 mark. ಸೊ ಯು ಹ್ಯಾವ್ ಟು ಗಿವ್ ಆಂಟೋನಿಮ್ ಫಾರ್ ದ ಅಂಡರ್ಲೈನ್ಡ್ ವರ್ಡ್. ಆಂಟೋನಿಮ್ ನ ನೀವು ಹೇಳಬೇಕು. ಸೊ ಆಂಟೋನಿಮ್ ಅಂತಂದ್ರೆ ವಿರುದ್ಧ ಅಲ್ವಾ? ಸೊ ಅಕ್ಸೆಪ್ಟ್ ಇದರ ವಿರುದ್ಧ ಪದ. ಅಕ್ಸೆಪ್ಟ್ ಅಂತಂದ್ರೇನು? ಒಪ್ಪಿಕೊಳ್ಳುವುದು. ಅದೇ ರೀತಿ ರಿಜೆಕ್ಟೆಡ್, ಬಟ್ ಶಿ ರಿಜೆಕ್ಟೆಡ್ ದ ಇನ್ವಿಟೇಷನ್, ನಿರಾಕರಿಸುವುದು. ಓಕೆನಾ? ಸೊ ಅಕ್ಸೆಪ್ಟ್ ಆಂಟೋನಿಮ್ ಇಸ್ ರಿಜೆಕ್ಟೆಡ್. ಐ accepted the offer but she rejected the invitation. ಓಕೆ, ಸಿ the elder brother is tall. ಟಾಲ್ ಅಂತಂದ್ರೆ ಹೈಟ್ ಆಗಿದ್ದಾನೆ ಅಂತ ಅರ್ಥ. ಓಕೆನಾ? ಸೊ ಇದರ ಆಂಟೋನಿಮ್ ಆರ್ ವಿರುದ್ಧ ಪದ ಯಾವುದು? whereas the younger brother is short. ಟಾಲ್ ಇದರ ವಿರುದ್ಧ ಪದ ಏನು ಮಕ್ಕಳೇ? ಶಾರ್ಟ್. ಓಕೆ, the elder brother is tall but whereas the younger brother is short. Next one is the big house had a dash garden in front of it. So what is the antonym for big? Underlined word is big here. Big ಅನ್ನೋದರ antonym ಅಥವಾ ವಿರುದ್ಧ ಪದ ಯಾವುದು? ಬಿಗ್ ಅನ್ನೋದರ ವಿರುದ್ಧ ಪದ ಸ್ಮಾಲ್ ಅಲ್ವಾ? ದೊಡ್ಡದು ಮತ್ತು ಚಿಕ್ಕದು. The big house had a small garden in front of it. Okay, so this is how you have to write the opposite words or antonyms. Okay children, thank you.